ಸಂಬಂಧಗಳನ್ನ ಕಳ್ಕೊಂಡ್ಬಂದವಳು ನಾನು. ಇಲ್ಲಿ ಅಕ್ಕ ತಂಗಿ, ಅಜ್ಜಿ ತಾತ ಮಾವ ಎಲ್ಲರೂ ಸಿಕ್ಕಿದ್ರು. ಖಾಲಿ ಕೈಯಲ್ಲಿ ಬಂದೆ. ಈಗ ನಿಮ್ ಪ್ರೀತಿ ಆಶೀರ್ವಾದ ಎಲ್ಲಾನು ಕೂಡ ತಗೊಂಡು ಹೋಗ್ತಾ ಇದ್ದೀನಿ. ನನ್ನಿಂದ ಯಾವತ್ತಾದ್ರೂ ಯಾರ ಮನ್ಸಿಗಾದ್ರೂ ನೋವಾಗಿದ್ರೆ, ನನ್ನಿಂದ ಯಾರಿಗಾದ್ರೂ ಬೇಜಾರಾಗಿದ್ರು ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ. ಕ್ಷಮೆ ಕೇಳಿ ನಮ್ಮನ್ನೆಲ್ಲ ದೂರ ಮಾಡ್ಬೇಡ. ಅಂಥ ತಪ್ಪು ನೀನೇನು ಮಾಡಿಲ್ಲ. ನೀನೆಲ್ಲೇ ಇದ್ರು ಈ ಮನೆ ಮಗಳೇ, ಅದನ್ನು ಮರಿಬೇಡ. ಇಷ್ಟು ದಿನ ನಾನು ಎಲ್ರಿಗೂ ಅಡ್ಗೆ ಮಾಡಿ ಹಾಕ್ತಾ ಇದ್ದೆ. ನನ್ ಕೈ ರುಚಿಗಿಂತ ನಿಮ್ ಪ್ರೀತಿ, ನಿಮ್ ಅಕ್ರೆ, ಅಭಿಮಾನನೇ ನನ್ ಮೇಲೆ ಜಾಸ್ತಿ ತೋರ್ಸಿದ್ದೀರ. ಈ ಮನೆ ಉಪ್ಪಿನ ಋಣ ಯಾವಾಗ್ಲೂ ನನ್ ಮೇಲೆ ಇರುತ್ತೆ. ನಿಮಗೆಲ್ಲ ಹೇಗ್ ಕೃತಜ್ಞತೆ ಹೇಳ್ಬೇಕು ನನಗ್ ಗೊತ್ತಾಗ್ತಾ ಇಲ್ಲ. ನಾನ್ ಹಸ್ಕೊಂಡಿದ್ದಾಗ ಅಜ್ಜಿ ನನಗ್ ಕೈ ತುತ್ತೆನ್ನಿಸ್ತಾ ಇದ್ರು. ನಾನ್ ನೊಂದ್ಕೊಂಡಿದ್ದಾಗ ತಾತ ನನಗೆ ಸಮಾಧಾನ ಹೇಳ್ತಾ ಇದ್ರು. ನನ್ ಪ್ರತಿಯೊಂದು ಕೆಲ್ಸದಲ್ಲೂ ಚಿಕ್ಕ ಯಜಮಾನ್ರೆ ನನಗ್ ಧೈರ್ಯ ತುಂಬ್ತಾ ಇದ್ರು. ನನ್ ಕಷ್ಟಗಳಿಗೆ ಕೋಪಲ ಯಾವಾಗ್ಲೂ ಹೆಗ್ಲಾಗ್ತಾ ಇದ್ದ. ನಾನ್ ಹೊತ್ಕೊಂಡು ಹೋಗ್ತಿರೋ ಈ ಬ್ಯಾಗಿಗಿಂತ ನಿಮ್ ಪ್ರೀತಿ ವಿಶ್ವಾಸನೇ ತುಂಬಾ ದೊಡ್ಡದು. ಯಾಕೋ ಈ ಮನನ್ ಬಿಟ್ಟು ಹೋಗಕ್ಕೆ ಮನ್ಸು ತುಂಬಾ ಭಾರ ಆಗ್ತಾ ಇದೆ. ಆದ್ರೆ ಈಗ ನಾನ್ ನಡೆಯೋ ದಾರಿ ತುಂಬಾ ದೂರ ಇದೆ. ಭೂಮಿ, ಅಳ್ಬೇಡ ಕಣೆ. ನೀನ್ ಈ ಮನೆಗೆ ನಗ್ತಾ ನಗ್ತಾ ಬಂದೆ. ಇವಾಗ ನೀನ್ ಕಣ್ಣೀರ್ ಹಾಕಿ ನಮಗೆಲ್ಲ ಕಣ್ಣೀರ್ ಹಾಕ್ಸ್ಬೇಡ. ನೀನ್ ಇಲ್ದೆ ಈ ಮನೆಯಲ್ಲಿ ದಿನ ಕಳೆಯೋದು ನಮಗೂ ಭಾರ ಅನ್ಸತ್ತಮ್ಮ. ಊಟ ರೆಡಿಯಾಗಿದೆ. ಯಜಮಾನ್ರೆ ತಿಂಡಿ ಕೊಡ್ಲಾ? ಯಾಕೆ ಹೊಟ್ಟೆ ಹಸ್ಕೊಂಡಿದ್ದೀರಿ? ಏನಾದ್ರೂ ತಿನ್ನಿ. ಗಂಟೆಗೂ ನಿನ್ ಧ್ವನಿ ಕೇಳಿಸೋದು. ಈಗ ಈ ಮನೆಯಲ್ಲಿ ಎಲ್ಲ ಇರುತ್ತಮ್ಮ, ಆದ್ರೆ ನಿನ್ ಧ್ವನಿ ಮಾತ್ರ ಇರಲ್ಲ. ಭೂಮಿ, ರಾತ್ರಿ ಆದ್ರೆ ಊಟ ತಂದ್ಕೊಡ್ತಾ ಇದ್ದೆ. ಸರಿಯಾದ ಸಮಯಕ್ಕೆ ಮಾತ್ರೆ ತಗೊಳ್ಳಿ ಅಂತ ನೆನಪಿಸ್ತಾ ಇದ್ದೆ. ನನ್ನ ಮಗ ಸೊಸೆ ಬಿಟ್ರೆ ನನ್ನನ್ನು ಎರಡನೇ ತಾಯಿಯಾಗಿ ನೋಡ್ಕೊಂಡಿರೋದು ನೀನೆ. ಈ ನಿನ್ನ ಅಕ್ಕರಿನ ನಾನು ಯಾವತ್ತೂ ಮರೆಯೋದಿಲ್ಲ ಕಣೆ. ಭೂಮಿ, ನಾನಿನ್ಮೇಲೆ ಕೂಗಾಡ್ತಿದ್ದೆ, ರೇಗಾಡ್ತಿದ್ದೆ. ಆದ್ರೆ ನೀನು ಯಾವತ್ತು ನನಗೆದ್ರು ಮಾತಾಡಿಲ್ಲ, ಅದನ್ನ ಮನಸ್ಸಿಗೂ ಹಚ್ಕೊಂಡಿಲ್ಲ. ನೀವೀಗ ತಾಯಿ ಆಗ್ತಿದ್ದೀರಾ, ಹೀಗೆಲ್ಲ ಕುತ್ಕೋಬಾರ್ದು. ಬನ್ನಿ ವಾಕಿಂಗ್ ಹೋಗೋಣ, ನಿಮಗೇನಾದ್ರೂ ಬೈಕೆ ಇದ್ರೆ ಹೇಳಿ. ಹೀಗೆಲ್ಲ ವಿಚಾರಿಸ್ತಾ ಇದ್ದೆ. ನನಗೊಬ್ಬಳು ಅಕ್ಕ ಇದ್ದಿದ್ರೆ ನನ್ನನ್ನು ಹೀಗೆ ನೋಡ್ಕೋತಿದ್ಲೇನು. ಭೂಮಿ, ನಾನು ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತೀನಿ. ಭೂಮಿ, ನನಗೆ ನೀನು ತುಂಬ ಸ್ಪೆಷಲ್. ನಿನ್ನ ಧೈರ್ಯದ ಮಾತು ಅಂದರೆ ನನಗೆ ತುಂಬ ಇಷ್ಟ. ಖಂಡಿತವಾಗ್ಲೂ ನೀನು ನಿನ್ನ ಗುರಿನ ಮುಟ್ತೀಯ. ಭೂಮಿಯವರೇ, ಎಲ್ಲರೂ ನನ್ನನ್ನು ಮರಗುಳಿ, ಪೆದ್ದ, ಎಡಬಿಡಂಗಿ ಅಂತ ರೇಗಿಸ್ತಾ ಇದ್ರು. ಆದರೆ ಇವ್ರು ಯಾರ ಪ್ರೀತಿಲೂ ಕಿಂಚಿತ್ತೂ ಕಮ್ಮಿ ಆಗಲಿಲ್ಲ. ಆದರೆ ನೀವು ಆ ಪ್ರೀತಿನ ಇನ್ನೊಂದು ಲೆವೆಲ್ಗೆ ತಗೊಂಡೋದ್ರಿ. ನನ್ನನ್ನು ನಿಮ್ಮ ಫ್ರೆಂಡಾಗಿ ಮಾಡ್ಕೊಂಡ್ರಿ. ಆದರೆ ಇವತ್ತು ಈ ಫ್ರೆಂಡನ್ನೇ ಮರೆತು ಹೋಗ್ತಾ ಇದ್ದೀರಾ. ನಿಜ ಭೂಮಿಯವರೇ, ನಾನು ಮರಗುಳಿನೇ. ಆದರೆ ನಿಮ್ಮಂಥ ಫ್ರೆಂಡನ್ನು ಮರೆಯುವಂಥ ಶಕ್ತಿನ ಆ ದೇವರು ನನಗೆ ಕೊಡಲಿಲ್ಲ ಭೂಮಿಯವರೇ.
ಯಾಕೋ ಗೊತ್ತಿಲ್ಲ ಭೂಮಿಯವರೇ, ನನಗೆ ಸಂತೋಷ ಆದಾಗಲೂ ದುಃಖ ಆದಾಗಲೂ ನನಗೆ ಗೊತ್ತಿಲ್ಲದೆ ನನ್ನ ಬಾಯಿಂದ ನಿಮ್ಮ ಹೆಸರೇ ಬರ್ತಾಯಿತ್ತು ಭೂಮಿಯವರೇ. ಈಗ ನಿಮ್ಮ ಹೆಸರು ಬರೀ ನೆನಪಾಗಿ ಉಳಿಯುತ್ತೆ ಭೂಮಿಯವರೇ. ಗೋಪಾಲ, ನೀನೇನು ಯೋಚನೆ ಮಾಡಬೇಡ. ನಾನು ಎಲ್ಲೇ ಇದ್ರು, ಎಷ್ಟು ದೂರದಲ್ಲಿದ್ರು ನಿನ್ ಮದ್ವೆಗೆ ನಾನು ಬಂದೇ ಬರ್ತೀನಿ. ನೀನ್ ನನ್ನ ಫ್ರೆಂಡ್ಶಿಪ್ ಮೇಲೆ ಆಣೆ, ಸರಿನಾ? ಜ್ಯೋತಿ, ಇನ್ಮೇಲೆ ಈ ಮನೆ ಅಡ್ಗೆ ಜವಾಬ್ದಾರಿ ಎಲ್ಲ ನಿಂದೆ, ಆಯ್ತಾ? ಇಲ್ಲಿ ಯಾರಿಗೂ ಯಾವುದೇ ರೀತಿ ಕುಂದು ಕೊರತೆ ಬರ್ದೇ ಇರೋ ತರ ನೀನ್ ನೋಡ್ಕೋಬೇಕು. ಆಯ್ತಕ್ಕ. ಕೃಷ್ಣ, ನಾನ್ ಮುಂದಿನ ಸಲ ಇಲ್ಲಿಗೆ ಬರೋ ಅಷ್ಟ್ರಲ್ಲಿ ನಿನ್ ಹಳೆ ನೆನ್ಪುಗಳೆಲ್ಲ ಬಂದಿರ್ಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ ಕಣೋ. ನಮ್ ಗೋಪಾಲನ ಚೆನ್ನಾಗಿ ನೋಡ್ಕೋ. ಆಯ್ತು ಅಕ್ಕ. ನಿನ್ ಕಾಯಿಲೆ ವಾಸಿ ಆದ್ರೂ ಆಗ್ಬೋದು, ಆದ್ರೆ ಅವನ್ ಕಾಯಿಲೆ ಗೊತ್ತಿಲ್ಲ ಕಣೋ. ಆಯ್ತು ಅಕ್ಕ. ನೀನು ಯಾವತ್ತೂ ಒಂಟಿ ಅನ್ಕೋಬೇಡ, ನಿನಗೋಸ್ಕರ ನಾನಿರ್ತೀನಿ. ನಿಜ ಹೇಳಬೇಕು ಅಂತಂದ್ರೆ ನೀನು ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆಯಾ. ನೀವಂದ್ರೆ ನನಗಷ್ಟಿಷ್ಟ. ನನಗೂ ಅಷ್ಟೇ ಭೂಮಿ. ನನ್ನ ತಾಯಿ ಬಿಟ್ರೆ ನೀನೇ ನನಗೆ ತುಂಬಾ ಇಷ್ಟ ಆಗುತ್ತದೆ. ಒಬ್ಬ ಅಭಿಮಾನಿ ಹೇಳೋದನ್ನ ನಾನು ಮನಸ್ಸಲ್ಲ, ಹೃದಯದಲ್ಲಿ ಇಟ್ಕೊಂಡಿರ್ತೀನಿ. ನಿನ್ ಮೇಲೆ ಅಭಿಮಾನ ಅಷ್ಟೇ ಅಲ್ಲ ಸೂರ್ಯ, ಗೊತ್ತಿಲ್ಲದೆ ಪ್ರೀತಿನೂ ಹುಟ್ಕೊಂಡ್ಬಿಟ್ಟಿದೆ. ಆಗಿದ್ದನ್ನೆಲ್ಲ ಮರೆತು ಆ ದೇವ್ರ ಮುಂದೆ ಕರ್ಪೂರ ಹಚ್ಚಿ ಇನ್ಮೇಲೆ ನೀನು ನಿನ್ನ ಜೀವನನ ಹೊಸದಾಗಿ ಪ್ರಾರಂಭ ಮಾಡು. ಭೂಮಿ, ಆಕಾಶದಲ್ಲಿ ಸೂರ್ಯನ ಸುತ್ತ 9 ಗ್ರಹಗಳು ತಿರುಗ್ತಾ ಇದ್ರು, ಸೂರ್ಯನಿಗೆ ಮಾತ್ರ ಅದ್ಯಾಕೋ ಭೂಮಿ ಮೇಲೆ ಹೆಚ್ಚು ಆಸಕ್ತಿ. ಯಾಕೆ ಗೊತ್ತಾ? ಮಿಕ್ಕಿದ್ದೆಲ್ಲ ಗ್ರಹಗಳು ಬರೀ ಕಲ್ಲು ಮಣ್ಣಿಂದ ತುಂಬಿಕೊಂಡಿದ್ರೆ ಭೂಮಿಯಲ್ಲಿ ಮಾತ್ರ ಜೀವ ಜಲ ಇದೆ. ಅದೇ ರೀತಿಯಲ್ಲಿ ನಿನ್ನಲ್ಲೂ ಸ್ಫೂರ್ತಿ, ಚೈತನ್ಯ ಇದೆ. ನಾನು ನಿನಗೆ ಅವತ್ತೊಂದು ಮಾತು ಹೇಳಿದ್ದೆ, ನಿನಗೆ ನೆನಪಿದೆಯಾ? ನಮ್ಮ ತಾಯಿನ ಬಿಟ್ರೆ ನಾನು ಇಷ್ಟಪಡೋ ವ್ಯಕ್ತಿ ನೀನೇ ಅಂತ. ನಿನಗೆ ಬಡತನ ಗೊತ್ತು, ಬಡವರ ಕಷ್ಟ ಗೊತ್ತು, ಎಲ್ಲದಕ್ಕಿಂತ ಮೀರಿ ನೋವಲ್ಲಿ ಹೇಗೆ ನಗೋದು ಅನ್ನೋದು ಗೊತ್ತು. ಇನ್ಮೇಲಾದರೂ ನಿನ್ನ ಪ್ರತಿ ನಗುವಿನ ಹಿಂದೆ ಸಂತೋಷನೇ ತುಂಬಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹೋಗ್ಬಿಟ್ಟು ಬಾ ಭೂಮಿ, ಈ ಸೂರ್ಯನ ಬೆಂಬಲ ಯಾವಾಗಲೂ ನಿನಗಿದ್ದೇ ಇರುತ್ತೆ. ಭೂಮಿ, ನೀನೆಲ್ಲಿಂದ ಹೋಗ್ತಿರೋದು ನಿನಗೆ ಎಷ್ಟು ನೋವಾಗ್ತಿದೆಯೋ ನಮಗೂ ಅಷ್ಟೇ ನೋವಾಗ್ತಿದೆ. ಯೋಚನೆ ಮಾಡಬೇಡ, ಎಲ್ಲ ಇದ್ರೂ ಖುಷಿಯಾಗಿರು. ಬಾ.